ಬೇಂದ್ರೆ ಶಬ್ದಗಾರುಡಿಗರು. ಹೊಸಗನ್ನಡ ಕವಿತೆಯ ಭಾಷೆ ಹೇಗಿರಬೇಕು ಎಂದು ಒಂದು ಮಾದರಿಯನ್ನು ಹಾಕಿಕೊಟ್ಟವರು. ಏಕತಾನತೆ ಎಂಬ ದೋಷವನ್ನು ಮೀರಲು ಅವರು ಕನ್ನಡದಲ್ಲೇ ಹಲವು ಕನ್ನಡಗಳನ್ನು ಬಳಸಿದರು. ಅವರ ಭಾಷೆಯಲ್ಲಿ ಅದು ಕನ್ನಡಂಗಳು. ಹಳ್ಳಿಯ ಆಡುನುಡಿ, ಅಚ್ಚಗನ್ನಡ, ಸಂಸ್ಕೃತ ಭೂಯಿಷ್ಠವಾದ ಭಾಷೆ, ಮಿಶ್ರ ಕನ್ನಡ, ಕೆಲವೊಮ್ಮೆ ಕವಿತೆಯ ವಸ್ತುವಿಗೆ ಅದರ ಭಾವಕ್ಕೆ ಹೊಂದುವಂತಹ ಭಾಷೆಯನ್ನು ಅವರೇ ಕಸಿ ಮಾಡಿಕೊಂಡದ್ದು ಉಂಟು. ನಾದಲೀಲೆಯ ಕವಿತೆಯ ಭಾಷೆ ಕಂಗೊಳಿಸುವ ಕೆಂಪು ಮುಂದೆ, ಕಂಗೆಡಿಸುವ ಮಂಜು ಹಿಂದೆ, ಅತ್ತಣಿಂದ ಬೇಟೆಗಾರ ಬರುವ ನಾನು ಬಲ್ಲೆ ಅಂತಿದ್ರೆ, ಇನ್ನೊಂದು ಹೂತದ ಹುಣಸಿಯ ಚಿಗುರು, ಮದರಂಗಿ ಬಣ್ಣದ ಹುಗುರು, ರುಚಿಗೆ ಪುಳಿಯೊಗರು. ಮತ್ತೊಂದು ಏಲಾವನ ಲವಲೀವನ ಲವಂಗ ಬನಗಳಲ್ಲಿ ಅನ್ನುವುದು. ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ, ಮಸೆದ ಗಾಳಿ ಪಕ್ಕ ಪಡೆಯುತ್ತಿತ್ತು ಸಹಜ ಪ್ರಾಸ. ಅವರ ಸಣ್ಣ ಸೋಮವಾರ ಕವಿತೆ, ಬಂತಣ್ಣ ಸಣ್ಣ ಸೋಮವಾರ, ಕಾಣಬೇಕಣ್ಣ ಸೋಮೇಶ್ವರ, ಆದಿಗೊಂಟ ನೀರನೋಟ, ಅಸರಾಣಿ ಬನರಾಣಿ ತ್ವಾಟ, ಗುಡುಗುಡು ಗೂಡ್ಸು ಗಾಡಿ, ಕೈಯೇ ಸಿಗ್ನಲ್ಲು ಮಾಡಿ. ಆ ಕವಿತೆಯ ಕೊನೆಯಲ್ಲಿ ನೆನಪಿನ ಓಣಿಯೊಳಗ ಮಿಣುಕುತ್ತಾವ ಎಣ್ಣೆ ದೀಪ, ಎಲ್ಲೇ ಹೋದಾವ ಗೆಳೆಯ ಆ ಕಾಲ. ಮತ್ತೊಂದು ಸರಳವಾದ ಸುಂದರವಾದ ಒಂದು ಕವಿತೆ, ಅದರ ಭಾಷೆಯೂ ಬಹಳ ಸರಳ. ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು, ಬಳಸಿಕೊಂಡೆ ವದನೆ ನಾವು, ಅದಕ್ಕೂ ಇದಕ್ಕೂ ಎದುಕು. ಜೋಗಿ ಪದ್ಯದ ನಿಗೂಢವಾದ ವಸ್ತುವಿಗೆ ಮೋಹಕವಾದ ಭಾಷೆಯನ್ನು ಬಳಸಿದ್ದಾರೆ. ಯಾವ ಸ್ವರ ಅದು, ಯಾವ ಕೋಗಿಲ, ಯಾವ ಮರವ ಏನು, ಯಾಕ ಹಿಂಗ ಅಸರಂತ ಕೂಗುತ್ತದೋ, ಏನು ಇದಕ್ಕೆ ಬ್ಯಾನ್ಯೋ, ಸುತ್ತು ಗುಡ್ಡನ್ನು ಗಾಗಿ ಹೋದವು ಓ ಗೊಟ್ಟು ಇದಕ, ಬಿಸಿಲು ಕುಣಿದು ಬೆವತದ ಈಗ ಬಂದದ ಮಳೆಯ ಹದಕ. ಮತ್ತೊಂದು ಅವರು ಕಸಿ ಮಾಡಿರುವ ಭಾಷೆ, ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ, ಸೂರ್ಯನ ಬಿಂಬಕ್ಕೆ ಚಂದ್ರನ ಬಿಂಬವು ಲಂಬಿಸಿ ನಗೆಯಲ್ಲಿ ಮೀಸುತ್ತಿದೆ. ಬೆಳಗು ಕವಿತೆಯ ಒಂದು ಸಾಲು, ತಂಗಾಳಿಯ ಕೈಯೊಳಗಿರಿಸಿ ಎಸಳೀನಾ ಚವರಿ, ಹಾರಿಸಿಬಿಟ್ಟರು ದುಂಬಿಯ ದಂಡು, ಮೈಯೆಲ್ಲ ಸವರಿ ಗಂಧ ಮೈಯೆಲ್ಲ ಸವರಿ. ಹಾಗೆಯೇ ಅವರ ಸ್ವಪ್ನ ನೌಕೆ ಅನ್ನೋ ಕವಿತೆ, ಅದು ಪ್ರೇಮಿ ಮತ್ತು ಭಕ್ತ ಇಬ್ಬರನ್ನು ಕುರಿತ ಎರಡು ಸ್ತರದ ಕವಿತೆ. ಹಾಗಾಗಿ ಅಲ್ಲಿ ಕನ್ನಡ ಮತ್ತು ಸಂಸ್ಕೃತ, ಒಂದು ಸಾಲು ಕನ್ನಡ, ಒಂದು ಸಾಲು ಸಂಸ್ಕೃತ. ಓ ಸ್ವಪ್ನಾಗ್ನಿ ಸೃಷ್ಟ ನೌಕಾರೂಢ ಗೂಢ, ಯಾರವನು ಚಿರತರುಣ ಬಂದ, ಹುಬ್ಬು ಅನಂಗಮ ಚಿತೆಯಲ್ಲಿ ಮಣಿಸಿದ ಕಬ್ಬು, ಆಹಾಕಾಯ ಹಿರಣ್ಯ ಗರ್ಭಚ್ಛಾಯ, ಹೋಯ್ತೋ ಹಡಗ ಬಂಗಾರದ ಹುಡುಗ. ಹೀಗೆ ಬೇಂದ್ರೆ ಕಾವ್ಯ ಅಂದರೆ ಒಂದಕ್ಕಿಂತ ಒಂದು ಭಿನ್ನವಾದ ಭಾಷಾ ಶೈಲಿ. ಹಲವು ಕವಿತೆಗಳಲ್ಲಿ ಆ ಕವಿತೆಯ ಭಾವಕ್ಕೆ, ವಸ್ತುವಿಗೆ ಹೊಂದುವಂತಹ ಭಾಷೆಯನ್ನು, ಛಂದಸ್ಸನ್ನು, ಅಲಂಕಾರಗಳನ್ನು ಬಳಸಿಕೊಂಡವರು ಬೇಂದ್ರೆ.